ಒಂದು ಟ್ರಿಪ್ ಫ್ರೆಂಡ್ಸ್ ಜೊತೆ, ಇನ್ನೊಂದು ಟ್ರಿಪ್ ಕಸಿನ್ಸ್ ಜೊತೆ, ಇದೀಗ 3ನೇ ಟ್ರಿಪ್. ಕಂಟಿನ್ಯೂಸ್ ಆಗಿ 2 ಟ್ರಿಪ್ ಆದ್ಮೇಲೂ ನನ್ನ ಟ್ರಾವೆಲ್ ಮುಗ್ದಿಲ್ಲ ಅಂತ ಅಮ್ಮ ಬೈತಾ ಇದ್ರೆ ನಾನು ಅದನ್ನ ಕಿವಿಗೆ ಹಾಕೊಳ್ಳದೆ ಈ 3 ಜೊತೆ ರಾಣಿಪುರಂ ಹೊರಟೆ. ಹತ್ತಿ ಮೇಲೆ ಹೋದಾಗ ಹಸಿವಾಗ್ಲಿಕ್ಕೆ ಶುರು ಆಯ್ತು. ಅಲ್ಲೇ ಇದ್ದ ಅಂಗಡಿಯಲ್ಲಿ ಚಿಕ್ಕಿ ತಿಂದು ಕಟ್ಟನ್ ಚಾಯ್ ಕುಡಿದು ಮತ್ತೆ ಮೇಲೆ ಹತ್ತಿದಾಗ ನೇಚರ್ ಹೀಲ್ಸ್ ಅನ್ನೋ ಮಾತು ನಿಜ ಅನ್ನಿಸ್ತು.